ಫ್ರಾಕ್ಚರ್ ಆಗಿರಲಿ, ಜಾಯಿಂಟ್ಸ್ ಪೇನ್ ಇರಲಿ, ಸರ್ವೈಕಲ್ ಸ್ಪಾಂಡಿಲಿಟಿಸ್ ಸಮಸ್ಯೆ ಇರಲಿ, ನಂಬರ್ 4-5-S1 ಸಮಸ್ಯೆಗೆ ಯಾವುದೇ ಶಸ್ತ್ರಚಿಕಿತ್ಸೆ ಇಲ್ಲದೆ ಯಾವುದೇ ದುಬಾರಿ ವೆಚ್ಚವಿಲ್ಲದೆ ನಿಮ್ಮ ಸಮಸ್ಯೆಗಳಿಗೆ 5 ನಿಮಿಷದಲ್ಲಿ ಪರಿಹಾರ ಕೊಡ್ತಾರೆ ಡಾಕ್ಟರ್ ಮೆಹಬೂಬ್ ಖಾನ್. ಭೇಟಿ ಕೊಡಿ ಮೈಸೂರು ಜಿಲ್ಲೆ ಕೆಆರ್ ನಗರ ಪಟ್ಟಣದ ವಾಣಿ ವಿಲಾಸ ರಸ್ತೆಯ ರೆಹಮಾನ್ ಬೋನ್ ಸೆಟ್ಟರ್ ಕ್ಲಿನಿಕ್ ಶಿಕ್ಷಕರ ಭವನದ ಎದುರಿಗೆ. ಬೆಳಗ್ಗೆ 7 ರಿಂದ ಸಂಜೆ 4:30 ರವರೆಗೆ ಕ್ಲಿನಿಕ್ ತೆರೆದಿರುತ್ತೆ. ಶನಿವಾರ ರಜೆ. ಐ ಪರ್ಸನಲಿ ಹ್ಯಾಡ್ ಎ ಹಿಪ್ ಪ್ರಾಬ್ಲಮ್. ಸುಮಾರು 15 ವರ್ಷದಿಂದ ಪ್ರಾಬ್ಲಮ್ ಇತ್ತು. ನಾನೊಂದು 20-25 ಆರ್ಥೋಪೆಡಿಕ್ ಡಾಕ್ಟರ್ಸ್ಗೆ ತೋರಿಸಿದ್ದೆ, ಯಾರೂ ಏನೂ ಆಗಿಲ್ಲ. ಒಂದು 2-3 MRI ಸ್ಕ್ಯಾನ್ಸು ಮತ್ತು ಎಕ್ಸ್ರೇಸು. ಸೊ ಲಾಸ್ಟ್ ವೀಕ್ ಇಲ್ಲಿ ಬಂದು ಡಾಕ್ಟರ್ ಟ್ರೀಟ್ ಮಾಡಿದ್ರು. ಐ ಆಮ್ ಫೈಂಡಿಂಗ್ ಲಾಟ್ ಆಫ್ ರಿಲೀಫ್. ಸಿಎನ್ ಕನ್ನಡ ವೀಕ್ಷಕರೇ, ಇವತ್ತು ನಮ್ಮ ಚಾನೆಲ್ನಲ್ಲಿ ವಕೀಲರಾದಂತಹ ಕಾಂಗ್ರೆಸ್ನ ಲೀಗಲ್ ಸೆಲ್ನ ವಕೀಲರಾದಂತಹ ಸೂರ್ಯ ಮುಕುಂದ್ ರಾಜ್ ಅವರ ಏನು ನಮ್ಮ ಈ ಇಡೀ ಒಂದು ರೋಹಿಣಿ ಸಿಂಧೂರಿ ಮತ್ತು ರೂಪಾ ಮೋದ್ಗಿಲ್ಲ ಪ್ರಕರಣ ಕುರಿತಂತೆ ಯಾವ ಒಂದು ಪಾತ್ರ ನಿರ್ವಹಿಸ್ತಾ ಇದ್ದಾರೆ ಮತ್ತು ಈ ಇಡೀ ಪ್ರಕರಣವನ್ನು ಆಚೆಗೆ ತರೋದಕ್ಕೆ ಯಾವ ರೀತಿ ಶ್ರಮಿಸ್ತಾ ಇದ್ದಾರೆ ಅಂತ ಅವ್ರನ್ನೇ ಮಾತಾಡ್ಸೋಣ. ಸರ್, ನನ್ನ ಕಾರ್ಯಕ್ರಮದ ಸ್ವಾಗತ ಸರ್. ಧನ್ಯವಾದಗಳು. ಸರ್, ಈ ಇಡೀ ರಾಜ್ಯ ಕಾದ್ ಕೂತಿದೆ, ಏನ್ ನಡೀತಾ ಇದೆ ಅಂತ ಹೇಳಿ. ಈಗ ಆಲ್ರೆಡಿ ನೀವು ಹಲವಾರು ಅಂಶಗಳನ್ನ ಹಲವಾರು ಮಾಧ್ಯಮಗಳನ್ನ ಹೇಳಿದಿರಾ. ಇಲ್ಲಿ ನಮ್ಮ ಮುಖ್ಯವಾಗಿ ನಾವು ನೀವು ಕೇಳ್ತಕ್ಕಂಥದ್ದು, ಇಲ್ಲಿ ತಾವು ಈಗ ಯಾವ ಅಂಶಗಳನ್ನ ಆಚೆಗೆ ಆಗ್ತಾ ಇದ್ದೀರಾ ಸರ್? ನೋಡಿ, ಏನಿಲ್ಲ, CBI ವರದಿನಲ್ಲಿ ಎಲ್ಲಾ ಅಂಶಗಳು ಕೂಡ ಬಹಿರಂಗವಾಗಿ ಬಂದಿದೆ. ಸೊ CBI ವರದಿ ಮೇಲೆ ಚರ್ಚೆಗಳು ಆಗ್ಬೇಕಾಗಿತ್ತು. DK ರವಿ ಅವರ ಸಾವಿಗೆ ಕಾರಣ ಆಗಿರುವಂತಹ ಅಂಶಗಳು ಯಾವುವು ಅಂತ ಪರಿಗಣಿಸಿದಾಗ ಅದರಲ್ಲಿರುವಂತ ಪ್ರಮುಖವಾದಂತ ಅಂಶನೇ ರೋಹಿಣಿ ಸಿಂಧೂರಿ ಮತ್ತು ಅವರ ಪತಿಯವರ ಜೊತೆ ಆದಂತ ಜಗಳ ಅನ್ನೋದಿದೆ. ಸೊ ರೋಹಿಣಿ ಸಿಂಧೂರಿ ಅವರ ಪ್ರೇಮ ಪ್ರಕರಣದಿಂದಾಗಿ DK ರವಿ ಅವರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಸೊ ಆ CBI ರಿಪೋರ್ಟ್ ಅಲ್ಲಿ ಅದು ಉಲ್ಲೇಖ ಆದ ನಂತರ ಯಾಕೆ ರೋಹಿಣಿ ಸಿಂಧೂರಿ ಅವರ ಮೇಲೆ ಇನ್ನೂ ತನಿಖೆ ಆಗಿಲ್ಲ, ಯಾಕೆ ಅದನ್ನ ಕ್ರಮ ತಗೊಳ್ಳೋದಕ್ಕೆ ಅವ್ರು ಮುಂದಾಗ್ಲಿಲ್ಲ, CBI ಯಾಕೆ ಅಲ್ಲಿಗೆ ಆ ರಿಪೋರ್ಟ್ ಅನ್ನ ನಿಲ್ಲಿಸ್ತು ಅನ್ನೋದು ಕೂಡ ಮುಖ್ಯವಾದಂತ ಪ್ರಶ್ನೆ ಆಗುತ್ತೆ. ಅದ್ರಲ್ಲಿ ನಾನು ಹೇಳಿರುವಂತ ಇನ್ನೊಂದು ಮುಖ್ಯವಾದಂತ ಅಂಶ ಏನು ಅಂದ್ರೆ, ಇವತ್ತು ರೂಪಾ ಅವರು ಬಹಿರಂಗ ಪಡಿಸಿದ್ರು ಕೆಲವು ಚಿತ್ರಗಳನ್ನ. ಆ ಚಿತ್ರಗಳನ್ನ ನೀವು ಗಮನಿಸಿರ್ಬೋದು, ವೈಯಕ್ತಿಕ ಚಿತ್ರಗಳನ್ನ ಹಿರಿಯ ಅಧಿಕಾರಿಗಳಿಗೆ ಕಳಿಸಿದ್ದಾರೆ ಅಂತ ಹೇಳ್ಬಿಟ್ಟು ಆರೋಪ ಮಾಡಿದ್ದಾರೆ. ಸೊ ಹಾಗೆ ವೈಯಕ್ತಿಕ ಚಿತ್ರಗಳನ್ನ DK ರವಿ ಅವ್ರಿಗೂ ಕೂಡ ಕಳಿಸಿದ್ದಾರೆ. DK ರವಿ ಕೂಡ ಅದನ್ನ ಮೆಸೇಜ್ ಅಲ್ಲಿ ಹೇಳ್ತಾರೆ, ಸಾಯೋಕ್ಕಿಂತ ಮುಂಚೆ ಅವರ ಸಂದೇಶದಲ್ಲಿ ರೋಹಿಣಿ ಸಿಂಧೂರಿ ಅವ್ರಿಗೆ ಕೊಟ್ಟಿರುವಂತ ಸಂದೇಶದಲ್ಲಿ ನಾನು ನೀನ್ ಕಳಿಸಿರುವಂತ ಎಲ್ಲಾ ಚಿತ್ರಗಳನ್ನ ಡಿಲೀಟ್ ಮಾಡಿದೀನಿ ಅಂತ ಹೇಳ್ತಾರೆ. ಸೊ ಯಾವ ಚಿತ್ರಗಳು ಅವು? ಯಾವ ಚಿತ್ರಗಳು? ಹೌದು. ಸೊ ಇವತ್ತು ರೂಪ ಹಲೋ ಕೇಳಿಸ್ತಾ ಇದೆಯಾ? ಕೇಳಿಸ್ತಾ. ರೂಪ ಅವರು ಬಹಿರಂಗ ಪಡಿಸಿದಂತ ಚಿತ್ರಗಳ ಅದಕ್ಕಿಂತ ಏನಾದ್ರು ಬೇರೆ ಭಾವಚಿತ್ರಗಳು ಇದ್ವಾ ಅಂತ. ಸೊ ಇವರ ಪತಿ ಜೊತೆಗಿರುವಂತ ಒಂದು ಇದಾಗಿರ್ಬೋದು, ಬಿಸ್ನೆಸ್ ರಿಲೇಟೆಡ್ ಸಂಬಂಧಗಳಾಗಿರ್ಬೋದು, ಅಥವಾ DK ರವಿ ಅವರು ಹೇಳೋ ಅಂತ ನಾನು ಈ ಜನ್ಮದಲ್ಲಂತೂ ನಿನ್ ಜೊತೆಗೆ ಇರಕ್ಕಾಗ್ಲಿಲ್ಲ, ಆದಷ್ಟು ಬೇಗ ನನ್ ಜೊತೆಗೆ ಬಂದ್ಬಿಡು, ನಾನು ಸತ್ ನಂತರ ಬಂದು ನನ್ನ ಹಣೆ ಮೇಲೆ ಒಂದು ಮುತ್ತು ಕೊಡ್ಬೇಕು ಅಂತ ಏನು ಸಂದೇಶವನ್ನ ಕಳಿಸಿದರೆ, ಎಲ್ಲಾ ಗೊತ್ತಿದ್ರು ಕೂಡ ರೋಹಿಣಿ ಸಿಂಧೂರಿ ಏನು ಮಾಡ್ಲಿಲ್ಲ, DK ರವಿ ಅವ್ರನ್ನ ಉಳಿಸ್ಕೊಳ್ಳುವಂತ ಪ್ರಯತ್ನಕ್ಕೆ ಮುಂದಾಗ್ಲಿಲ್ಲ. ಯಾವ್ದೋ ಒಂದು ಮಾನಸಿಕ ಒತ್ತಡದಲ್ಲಿ ಎಂಥದೇ ವ್ಯಕ್ತಿ ಒಬ್ಬ ಮನುಷ್ಯನಾಗಿ ನೋಡ್ಬೇಕಾಗತ್ತೆ ಅಂದ್ರೆ, ತಾವ್ ಹೇಳೋದು ಅವ್ರಿಗೆ ಗೊತ್ತಿತ್ತವ್ರಿಗೆ ಅಂದ್ರೆ, ಈಗ ಸಮಥಿಂಗ್ ವಿಲ್ ಹ್ಯಾಪನ್ ಅಂತ ಅವ್ರಿಗೆ ಗೊತ್ತಿತ್ತವ್ರಿಗೆ ಮೆಸೇಜ್ ಕಳ್ಸಿದಾರೆ. ಆಮೇಲೆ ರಾತ್ರಿ ಸುಮಾರು 1 ಗಂಟೆ ಕಾಲ್ ಮಾಡಿದಾರೆ, ಸಾಯೋಕ್ಕಿಂತ ಮುಂಚೆ ಸುಮಾರು ಸಲ ಕರೆಗಳನ್ನ ಮಾಡಿ ಮೆಸೇಜ್ಗಳನ್ನ ಕಳ್ಸಿ ಅಂತಿಮ ಸಂದೇಶವನ್ನ ಕಳ್ಸಿದ ನಂತರ DK ರವಿ ಸೂಸೈಡ್ ಮಾಡ್ಕೊಳ್ಳೋದು. ನಿಮ್ ಗೊತ್ತಿರ್ಬೇಕಾದ್ರೆ ಅವರ ಯಾರ್ದಾದ್ರು ಅವರ ಪತ್ನಿ ಗಮನಕ್ಕಾದ್ರೂ ತರಬೇಕಾಯ್ತಲ್ಲ. ಸೊ ಇಂಡೈರೆಕ್ಟ್ಲಿ ಯು ಆರ್ ಟೆಲ್ಲಿಂಗ್ ಇಸ್ ಡೆತ್ ನೋಟ್. ಹೌದು, 3/6 ಅಬೆಟ್ಮೆಂಟ್ ಸೂಸೈಡ್ ನೇರವಾಗಿ ಇವ್ರ ಮೇಲೆ ಬರುತ್ತೆ. ಹೌದು, ಇವರು ಅದಕ್ಕೆ ಆರೋಪಿತರು ಆಗ್ಬೇಕಾಯ್ತು ಆ ಪ್ರಕರಣದಲ್ಲಿ. ಸೊ ಇವರು ಅದರಿಂದ ತಪ್ಪಿಸ್ಕೊಂಡಿದ್ದಾರೆ. ಅದಾದ ನಂತರ ಅವ್ರ ಮೆಸೇಜ್ DK ರವಿ ಅವ್ರ ಮೆಸೇಜ್ ಕಳ್ಸಿದ ನಂತರ ಸರ್ ಇವರು ಅದಕ್ಕೆ ಕಾಲ್ ಮಾಡೋದು, ರಿಪ್ಲೈ ಮಾಡೋದು ಅಥವಾ ಏನು ಮಾಡ್ತ, ಇವರು ಬೇರೆಯವ್ರಿಗೂ ಕೂಡ ಅವರ DK ರವಿ ಅವರ ಸ್ನೇಹಿತರಿಗಾಗ್ಲಿ ಕೊಲೀಗ್ಸ್ ಆಗ್ಲಿ ಅಥವಾ ಕಾರ್ ಡ್ರೈವರ್ ಅಥವಾ ಬೇರೆ ಯಾರು ಅವ್ರ ಸಂಬಂಧಿಕರಿಗಾದ್ರೂ ಹೇಳ್ಬೇಕಾಗಿತ್ತಲ್ಲ, ಈ ತರ ಆಗ್ತಾ ಇದೆ ಅಂತ ಹೇಳಿ. ಅವರ ಮುಖದಲ್ಲಿ ಯಾವ್ದೇ ಪಶ್ಚಾತ್ತಾಪನು ಕಾಣಿಸ್ತಾ ಇಲ್ಲ ರೋಹಿಣಿ ಸಿಂಧೂರಿ ಅವ್ರ ಮುಖದಲ್ಲಿ. ಇವತ್ತಿಗೂ ಅಷ್ಟೇ ನಿರಾಳವಾಗಿ ನಿರುಮ್ಮಳವಾಗಿ ಓಡಾಡ್ಕೊಂಡಿದ್ದಾರೆ.
ಸೊ ಅಂತ ಒಂದು ಅಮಾನವೀಯವಾದಂತ ಹೃದಯವನ್ನ ಇವರು ಒಟ್ಟಿಗೆ ಇಟ್ಕೊಂಡಿದಾರಲ್ಲ, ಸೊ ಆ ಡಿ ಕೆ ರವಿ ಸಾವಿಗಾದ್ರೂ ನ್ಯಾಯ ಸಿಗ್ಬೇಕಲ್ಲ. ಅಲ್ಲ ತಾವು ಈ ಮಾತು ಹೇಳಿದಂಗೆ ನೆನಪಾಯ್ತು, ಮೊನ್ನೆ ಅವರು ದೀರೂಪ ಅವ್ರಿಗೆ ರಿಪ್ಲೈ ಕೊಡ್ಬೇಕಾದ್ರೆ ಹೇಳ್ತಾರೆ ಮೆಂಟಲ್ ಇಲ್ನೆಸ್ ಇರತಕ್ಕಂತ ವ್ಯಕ್ತಿ ಅಂತ ಹೇಳಿ ಡಿ ಕೆ ರವಿ ಅವ್ರನ್ನ ಇದ್ ಮಾಡ ಟೀಕೆ ಮಾಡ್ತಾರದ್ರು. ಹೌದು, ಸೇಮ್ ಮೆಂಟಲ್ ಇಲ್ನೆಸ್ ಯಾಕೆ ಬಂತು, ಯಾರ ಉಚ್ಚರಾಗ ಕಾರಣ ಯಾರು ಅನ್ನೋದು ಬೇಕಲ್ಲ. ಇವರೇ ಅಲ್ವಾ ಅದಕ್ಕೆ, ಯಾರಾದ್ರೂ ಒಬ್ರು ಇರ್ಬೇಕಲ್ಲ ಉಚ್ಚರಾಗಕ್ಕೆ. ಸೊ ಡಿ ಕೆ ರವಿಯ ಮೆಂಟಲ್ ಇಲ್ನೆಸ್ ಗೆ ಇವರೇ ಕಾರಣ. ಹಾಗಂತ ಸಿ ಬಿ ಐ ರಿಪೋರ್ಟ್ ಅಲ್ಲಿ ಎಲ್ಲಿದೆ ಮೆಂಟಲ್ ಇಲ್ನೆಸ್ ಇಂದ ಹೋದ್ರು ಅಂತ? ಮೆಂಟಲ್ ಇಲ್ನೆಸ್ ಇಂದ ಹೋಗಿಲ್ಲ, ಅವ್ರು ಹೇಳುವಂತ ಅಂಶನೇ ಇವರ ರೋಹಿಣಿ ಸಿಂಧೂರಿ ಅವ್ರ ಜೊತೆಗಿನ ಸಂಬಂಧ, ಅದೇ ಡಿ ಕೆ ರವಿ ಅವ್ರಿಗೆ ಮೇಜರ್ ಟ್ರಿಗರಿಂಗ್ ಪಾಯಿಂಟ್ ಅಂತ. ಅದನ್ನ ಅಂತಿಮ ಪುಟಗಳಲ್ಲಿ ಡಿ ಕೆ ಇವರ ಸಂದೇಶವನ್ನೆಲ್ಲ ಹಾಕಿ ಸಿ ಬಿ ಐನವರು ವರದಿಯನ್ನ ಕ್ಲೋಸ್ ಮಾಡ್ತಾರೆ. ಈ ತರ ಇದಕ್ಕೆ ಸಾಯೋದಕ್ಕೆ ಕಾರಣ ಅದು ಸುಧೀರ್ ಮತ್ತು ರೋಹಿಣಿ ಸಿಂಧೂರಿ. ಸೊ ಇವರಿಬ್ಬರ ಇದರಿಂದಾನೆ ಅವರ ಮಾತುಗಳಿಂದ ಬಂದು ಡಿ ಕೆ ರವಿ ಅವರು ಸೂಸೈಡ್ ಮಾಡ್ಕೊಂಡಿರೋದಂತ. ಆ ಮೆಂಟಲ್ ಇಲ್ನೆಸ್ ಇದೆಯಲ್ಲ ಅದಕ್ಕೆ ಕಾರಣಕರ್ತರ ಆಗ್ಬೇಕಲ್ಲ. ಇವಾಗ ಯಾರು ನೇರವಾಗಿ ಒಡೆದೆ ಸಾಯಿಸ್ಬೇಕು ಅಂದ್ರೆ ಐ ಸು ಟೋಲ್ಡ್ ಟ್ರಿಗರಿಂಗ್ ಪಾಯಿಂಟ್ ಇಲ್ಲಿ ಒಂದ್ ಟ್ರಿಗರ್ ಆಗುತ್ತೆ ಇಲ್ಲಿ ಏನೋ ಒಂದು ಅಲ್ಲಿ. ಹೌದು, ಆ ಟ್ರಿಗರಿಂಗ್ ಪಾಯಿಂಟ್ ಇವರೇ. ಸೊ ಇವ್ರ ಆ ಟ್ರಿಗರಿಂಗ್ ಪಾಯಿಂಟ್ ಆಗಿ ಅದ್ರ ಒಣೆಯನ್ನ ಒತ್ಕೊಂಬೇಕಾಗಿರೋದು ಇವರೇ ಅಲ್ವಾ? ಇವತ್ತು ಅಷ್ಟು ಸಲೀಸಾಗಿ ಹೇಳ್ಬಿಡ್ತಾರೆ ಅಂದ್ರೆ ಮೆಂಟಲ್ ಇಲ್ನೆಸ್ ಅಂತ. ಮೆಂಟಲ್ ಇಲ್ನೆಸ್ ಗೆ ಕಾರಣಕರ್ತರು ಮತ್ತೆ ಅವತ್ತು ಇವ್ರಿಗೆ ಗೊತ್ತಿರುತ್ತೆ ಒಬ್ಬ ಮನುಷ್ಯ ಇಂಥದೊಂದು ಅಟೆಂಪ್ಟ್ ಮಾಡ್ಕೊಂತಾ ಇದ್ದಾನೆ ಅಂತ. ಯಾರಿಗೂ ಹೇಳಲಿಲ್ವಲ್ಲ, ಅಟ್ಲೀಸ್ಟ್ ಇವರು ಐ ಎ ಎಸ್ ಅಧಿಕಾರಿ, ಇವರು ಕೇಡರ್ನವರು ಐ ಪಿ ಎಸ್ ಅಧಿಕಾರಿಗಳು ಇರ್ತಾರೆ, ಅವ್ರಿಗಾದ್ರೂ ಹೇಳಿದ್ರೆ ಉಳಿಸಿರೋರಲ್ವಾ? ಅಲ್ಲ, ಈ ಎಲ್ಲ ಫಾರ್ ಸೇಕ್ ಆಫ್ ಆರ್ಗ್ಯುಮೆಂಟ್, ಇಷ್ಟೆಲ್ಲ ಮಾಹಿತಿಗಳು ಸಿ ಬಿ ಐ ವರದಿ ಬಂದ ನಂತರ ಇವೆಲ್ಲ ಯಾಕೆ ಬಹಿರಂಗ ಆಗ್ಲಿ ಸರ್? ಈಗ ಇದು ಅತ್ಯಂತ ಹೆಚ್ಚು ಬಹಳ ಮುಖ್ಯವಾದ ವಿಚಾರಗಳು, ಯಾಕೆ ಬರಲಿಲ್ಲ ಇವೆಲ್ಲ? ಇಲ್ಲ, ಅದು ಆಗ್ಲೇನೆ ಅಬ್ದುಲ್ ಜಸ್ಟಿಸ್ ಅಬ್ದುಲ್ ನಜೀರ್ ಅವರ ಪೀಠದಲ್ಲಿ ಅವತ್ತಿನ ಅಡ್ವೊಕೇಟ್ ಜನರಲ್ ಆಗಿದ್ದಂತ ಎ ಎಸ್ ಪೊನ್ನಣ್ಣ ಅವರು ಮುಚ್ಚಿದ ಲಕೋಟೆನಲ್ಲಿ ಸಿ ಬಿ ಐ ವರದಿಯನ್ನ ಸಲ್ಲಿಸ್ತಾರೆ. ಮುಚ್ಚಿದ ಲಕೋಟೆಯಲ್ಲಿ ಮಾರನೇ ದಿವಸ ಪ್ರಜಾವಾಣಿ ಪತ್ರಿಕೆನಲ್ಲಿ ಏನು ಡಿ ಕೆ ರವಿ ಅವರ ಸಂದೇಶ ಇದೆಯಲ್ಲ ಎ ಬೇಬಿ ಅಂತ, ಆ ಸಂದೇಶದ ಯಥಾವತ್ ಅಂಶದಿಂದನೇ ಶುರುವಾಗುತ್ತೆ ಪ್ರಜಾವಾಣಿನಲ್ಲಿ ವರದಿ ಆಗುತ್ತೆ. ಎಲ್ರು ಕೂಡ ಪ್ರಜಾವಾಣಿನಲ್ಲಿ ಮಾತ್ರ ವರದಿ ಆಗುತ್ತೆ, ಬೇರೆ ಯಾವ ಮಾಧ್ಯಮಗಳಲ್ಲೂ ಕೂಡ ಇದು ಚರ್ಚೆಗೆ ಬರಲ್ಲ. ಸೊ ಚುನಾವಣೆಗಳು ಹತ್ತಿರದಲ್ಲಿರುತ್ತದೆ, ಇವತ್ತಿಗೂ ನೀವು ಬಿಜೆಪಿ ಅವ್ರನ್ನ ಜೆ ಡಿ ಎಸ್ ಅವ್ರನ್ನ ನೋಡಿದ್ರೆ ಈ ಸಾವಿಗೆ ಕಾರಣ ರೋಹಿಣಿ ಸಿಂಧೂರಿ ಅಲ್ಲ, ಸಿದ್ದರಾಮಯ್ಯ ಅವ್ರ ಸರ್ಕಾರ, ಕೆ ಜಿ ಜಾರ್ಜ್, ಡಿ ಕೆ ಶಿವಕುಮಾರ್ ಅಂತಾರೆ ಹೊರತು, ಅಥವಾ ಪಾಪ ಅವರ ನೊಂದ ಪತ್ನಿ ಕುಸುಮಾ ಇದಾರಲ್ಲ, ಇದೆಲ್ಲಾದ್ರೂ ಅತಿ ಹೆಚ್ಚು ಅನ್ಯಾಯಕ್ಕೊಳಗಾದವರು ಅವರು, ಅವಮಾನಕ್ಕೊಳಗಾದವರು ಅವರು. ಸೊ ಎಲ್ಲವನ್ನು ಕಳ್ಕೊಂಡಿದ್ದಾರೆ ಅವರು, ತಮ್ಮ ಬದುಕನ್ನ ಕಳ್ಕೊಂಡಿದ್ದಾರೆ, ತಮ್ಮ ಪತಿಯನ್ನ ಕಳ್ಕೊಂಡಿದ್ದಾರೆ, ತಮ್ಗಿದ್ದಂತ ಸಾಮಾಜಿಕ ಇದ್ರಲ್ಲಿ ಗೌರವವನ್ನ ಕಳ್ಕೊಂಡಿದ್ದಾರೆ. ಆದ್ರೆ ನಿಜವಾಗ್ಲೂ ಗೌರವವನ್ನ ಯಾರು ಕಳ್ಕೊಬೇಕಾಗಿತ್ತು? ರೋಹಿಣಿ ಸಿಂಧೂರಿ ಕಳ್ಕೊಬೇಕಾಗಿತ್ತು. ಸೊ ಅದಾಗಿಲ್ಲ. ಈಗ ರೂಪಾ ಅವ್ರು ಕೂಡ ಬಹಿರಂಗ ಪಡಿಸಿದ್ರಲ್ಲ ಅವರ ಇದನ್ನು ಭಾವಚಿತ್ರಗಳನ್ನೆಲ್ಲ ತೋರಿಸಿದ್ರಲ್ಲ. ಸೊ ನಾನು 2020ರಲ್ಲೂ ಇದ್ರ ಬಗ್ಗೆ ಬರೆದಿದ್ದೆ ಫೇಸ್ಬುಕ್ ಅಲ್ಲಿ. ಸೊ ಆಗ್ಲೂ ಕೂಡ ಬರೆದಿದ್ದೆ. ಈಗ ಅದಕ್ಕೆ ನಿಮ್ಗೆ ತಾಳೆ ಆಗುವಂತ ಅವರ ನಡವಳಿಕೆಗಳು ಮುಖಾಂತರ ಗೋಚರ ಆಗಿದೆ. ನೀವು ಯಾವ್ದೋ ವ್ಯಕ್ತಿ ಬಗ್ಗೆ ಒಂದು ಇಮ್ಯಾಜಿನೇಷನ್ ಇರುತ್ತೆ, ಅವ್ರ ಇಮ್ಯಾಜಿನರಿ ಕ್ರಿಯೇಟ್ ಮಾಡ್ಬಿಟ್ಟಿರ್ತಾರೆ, ಕ್ರಿಯೇಟ್ ಆಗಿರುತ್ತೆ, ತಕ್ಷಣ ಅವರ ಕಂಡಕ್ಟ್ ಅನ್ನ ನೀವು ಏನೇ ಹೇಳಿದ್ರು ನಂಬಲ್ಲ, ಸಸ್ಪೆಕ್ಟ್ ಮಾಡಕ್ ಆಗಲ್ಲ. ಸಿ ಬಿ ಐ ರಿಪೋರ್ಟ್ನೇ ಸುಳ್ಳು ಅಂತ ಹೇಳ್ಬಿಡ್ತಾರೆ. ಬೇಕಾದ್ರೆ ಈ ವ್ಯಕ್ತಿನ ಈ ವ್ಯಕ್ತಿ ಇಮೇಜ್ ಅನ್ನ ಈ ತರ ಇದೆ ಅಂತ ಹೇಳಿದ್ರೆ ಯಾರು ನಂಬಲ್ಲ. ಸೊ ಆದ್ರೆ ಇವತ್ತು ರೂಪಾ ಅವ್ರು ಬಹಿರಂಗ ಪಡಿಸಿದಂತ ಚಿತ್ರಗಳು, ಅವತ್ತು ಡಿ ಕೆ ರವಿ ಹೇಳಿದಂತ ಮಾತುಗಳು, ಎರಡಕ್ಕೂ ಕೂಡ ತಾಳೆ ಆಗುತ್ತಲ್ಲ. 2015ರಲ್ಲಿ ಇದೇ ರೀತಿ ಒಬ್ಬ ಐ ಎ ಎಸ್ ಅಧಿಕಾರಿಗೆ ಫೋಟೋಗಳನ್ನ ಕಳಿಸಿ ಆತ ಪ್ರೇಮ ಪಾಶದಲ್ಲಿ ಸಿಲುಕಿ ಮಾನಸಿಕ ಅಸ್ವಸ್ಥನಾಗಿ ಸೂಸೈಡ್ ಮಾಡ್ಕೊಂತಾರೆ, ಈಗ 2021ರಲ್ಲೂ 2022ರಲ್ಲೂ ಅದೇ ರೀತಿ ಫೋಟೋಗಳನ್ನ ಐ ಎ ಎಸ್ ಅಧಿಕಾರಿಗಳಿಗೆ ರೋಹಿಣಿ ಸಿಂಧೂರಿ ಕಳಿಸ್ತಾರೆ ಅಂದ್ರೆ ಅವ್ರು ಏನಂತ ಕರಿತೀರಾ ನೀವು ಆಕೆಯನ್ನ? ಒಬ್ಬ ಐ ಎ ಎಸ್ ಅಧಿಕಾರಿ ಕಂಡಕ್ಟ್ ಆಯ್ತು ಆ ರೀತಿ ನಡ್ಕೊಂತಾರ? ಅಂತ ಒಂದು ಹೀನವಾದಂತ ವ್ಯಕ್ತಿತ್ವವನ್ನ ಇವರು ಇಟ್ಕೊಂಡಿದ್ದಾರೆ. ಅಲ್ಲ ಇಲ್ಲಿ ಸರ್, ಈಗ ಒಂದು ಪ್ರಶ್ನೆ ಏನು ಅಂತಂದ್ರೆ, ಈಗ ಸಾರ್ವಜನಿಕವಾಗಿ ಕೇಳ್ತಾ ಇರೋ ಪ್ರಶ್ನೆ ಏನು ಅಂತಂದ್ರೆ, ಅಲ್ಲಿ ರೂಪಾ ಮೇಡಮ್ ಹೇಳ್ತಾರೆ ಕಳಿಸಿರೋದು ಅವರ ಅಶ್ಲೀಲ ಫೋಟೋಗಳು ಅಂತ ಹೇಳ್ತಾರೆ, ಇಲ್ಲಿ ಸಾರ್ವಜನಿಕವಾಗಿ ಕೇಳ್ತಾರ ಪ್ರಶ್ನೆ, ಮತ್ತು ಅವರು ಅಲ್ಲಿ ರೋಹಿಣಿ ಸಿಂಧೂರಿ ಫ್ಯಾನ್ಸ್ ಅಂತ ಒಂದು ಗುಂಪು ಕೂಡ ಅಲ್ಲಿ ಅದನ್ನ ಅಟ್ಯಾಕ್ ಮಾಡ್ತಾ ಇದೆ, ಅವು ನಗ್ನ ಚಿತ್ರಗಳೇ ಅಂತ ಹೇಗೆ ಹೇಳ್ತೀರಾ ಅಂತ ಕೇಳ್ತಾ ಇದಾರೆ.
ಅದೇ ಈಗ ರೋಹಿಣಿ ಸಿಂಧೂರಿ ಫ್ಯಾನ್ಸ್ ಅನ್ನೋದು ಐಎಎಸ್ ಅಧಿಕಾರಿಗಳಿಗೆ ಇವ್ರಿಗೆಲ್ಲ ಸರ್ಕಾರಿ ಸಂಬಳ ತಗೊಳ್ಳೋರಿಗೆ ಫ್ಯಾನ್ಸ್ ಕ್ಲಬ್ಗಳು ಹಾಕ್ಬೇಕು. ಅವ್ರ ಫ್ಯಾನ್ಸ್ ಅವ್ರು ಯಾರು ಕೇಳೋದಕ್ಕೆ ಅದನ್ನ ಕೇಳುವಂತ ಸಂದರ್ಭ ಇರುವಂತದ್ದು ಚೀಫ್ ಸೆಕ್ರೆಟರಿನೋ ಯಾರು ಕೇಳಿದ್ರೆ ಅವ್ರಿಗೆ ಅಲ್ಲಿ ಯಾವ ಫೋರಂ ನಲ್ಲಿ ಅವ್ರಿಗೆ ತೋರಿಸ್ಬೇಕು. ಈಗ ಸಾರ್ವಜನಿಕವಾಗಿ ಫೇಸ್ಬುಕ್ ನಲ್ಲಿ ನಗ್ನ ಚಿತ್ರಗಳನ್ನ ಹಾಕುವಾಗಿಲ್ಲ, ಕಾನೂನು ವಿರೋಧ. ಅದು ಏನೇ ಅಪರಾಧನೇ ಮಾಡಿರ್ಬೋದು, ಆದ್ರೂ ಕೂಡ ಕೆಲವೊಂದು ನಿರ್ಬಂಧಗಳಿದಾವೆ. ಮಕ್ಕಳ ಹೆಣ್ಣು ಮಕ್ಕಳ ಚಿತ್ರವನ್ನ ಹಾಕಂಗಿಲ್ಲ, ಅಪ್ರಾಪ್ತ ಮಹಿಳೆಯರ ಹೆಣ್ಣು ಮಕ್ಕಳ ಚಿತ್ರವನ್ನ ಹಾಕಂಗಿಲ್ಲ, ಈ ರೀತಿಯಾದಂತ ಇದನ್ನ ನ್ಯೂಡ್ ಫೋಟೋಸ್ನ ಹಾಕಂಗಿಲ್ಲ. ಈ ತರದೆಲ್ಲ ನಿರ್ಬಂಧಗಳು ಇರ್ತವೆ, ಅದನ್ನ ಬಹಿರಂಗ ಪಡಿಸ್ಬೇಕು ಅಂತಾನ ಅವರ ಆಸೆ. ಆ ತರದೊಂದು ರೋಹಿಣಿ ಸಿಂಧೂರಿ ಅವರು ಈ ತರ ಫ್ಯಾನ್ಸ್ ಕ್ಲಬ್ನಾದ್ರೂ ಹೆಂಗಿಟ್ಕೊಂಡಿದಾರೆ, ಅವ್ರಿಗೆ ಯಾರ ಹಣ ಕೊಡ್ತಾ ಇದಾರೆ, ಅವ್ರಿಗೆ ಏನ್ ಕೆಲಸ ಮಾಡ್ಕೊಡ್ತಾ ಇದಾರೆ ಇವರು? ರೋಹಿಣಿ ಸಿಂಧೂರಿ ಈ ಫ್ಯಾನ್ಸ್ ಕ್ಲಬ್ ಇದೆ ಅಂದ್ರೆ ಇವರಿಂದ ಏನೋ ಲಾಭ ಆಗ್ತಾ ಇರ್ಬೇಕಲ್ಲ ಯಾರಿಗೂ. ಮೊದ್ಲು ಆ ಫ್ಯಾನ್ಸ್ ಕ್ಲಬ್ ಯಾರು ಅನ್ನೋದ್ರ ಮೇಲೆ ತನಿಖೆ ಆಗ್ಬೇಕು. ಹೌದು, ಓಕೆ. ಅಂದ್ರೆ ಒಂದು ಇಮೇಜ್ ಸೆಟ್ಟಿಂಗ್ ಮಾಡ್ತಾ ಪ್ರಶ್ನೆಗಳನ್ನ ಕೇಳ್ತಾ ಅಂತ ಅಂತ ಇಟ್ಕೊಂಡ್ರು ಕೂಡ ಸರ್, ಈಗ ತಾವು ಈಗ ಈ ಇಡೀ ಪ್ರಕರಣದಲ್ಲಿ ಅಂದ್ರೆ ಈಗ ಡಿ ಕೆ ರವಿ ಅವರ ಸಾವಿನ ಕುರಿತಂತೆ ಪ್ರಶ್ನೆಗಳಿದ್ದಿದ್ದಾವೆ, ಹಾಗೆ ಅವರ ನಡೆಸಿರ್ತಕ್ಕಂಥ ಭ್ರಷ್ಟಾಚಾರಗಳಿಗೆ ಪ್ರಶ್ನೆಗಳು ನಿಂತಿದ್ದಾರೆ ರೂಪ ಅವರು, ಮತ್ತೆ ಚಾಮರಾಜನಗರದಲ್ಲಿ ಕೊಲೆಯಾದಂತಹ ಕೊಲೆ ಅಂತಲೇ ಹೇಳ್ತಾ ಇದ್ದಾರೆ ಜನ, ಆಕ್ಸಿಜನ್ ಕೊರತೆ ಹಿನ್ನೆಲೆಯಲ್ಲಿ. ಸೊ ಈ ಎಲ್ಲಾ ಪ್ರಕರಣಗಳನ್ನು ಇಲ್ಲಿ ತನಿಖೆ ಆಗಬೇಕಾಗಿತ್ತು, ತನಿಖೆ ಆಗುತ್ತಾ ಇಲ್ವಾ? ಆದ್ರೆ ತಾವು ಇಲ್ಲಿ ಯಾವ ಪ್ರಕರಣವನ್ನ ಮುಖ್ಯವಾಗಿ ನಡೆಸ್ತಾ ಇದ್ದೀರಾ, ಹೇಗೆ ಮುಂದೆ ಏನಾಗುತ್ತೆ ಸರ್? ನೋಡಿ, ಈ ಪ್ರಕರಣದಲ್ಲಿ ಈಗಾಗಲೇ ಸಿಬಿಐ ರಿಪೋರ್ಟ್ ಅನ್ನ ಸಲ್ಲಿಸಿದೆ, ಆದ್ರೆ ಅದು ಅಂತಿಮ ವರದಿ ಅಲ್ಲ. ವರದಿ ಸಲ್ಲಿಸಿದೆ, ವರದಿನಲ್ಲಿ ಇಂತ ಸಾವಿಗೆ ಈ ಸಾವಿಗೆ ಇಂಥವ್ರ ಕಾರಣ ಅಂತ ಹೇಳಿದ್ದಾರೆ. ಅದ್ರ ಮೇಲೆ ಸರ್ಕಾರ ಅಥವಾ ಕೇಂದ್ರ ಸರ್ಕಾರ ಮುಂದಿನ ತನಿಖೆಯನ್ನ ಒಳಪಡಿಸ್ಬೇಕು. ಇವತ್ತು ಬಿಜೆಪಿನವರಾಗ್ಲಿ ಅಥವಾ ಕುಮಾರಸ್ವಾಮಿ ಅವರಾಗ್ಲಿ ಜನತಾದಳದವರಾಗ್ಲಿ ಅವರೆಲ್ಲ ಹೇಳ್ಕೊಂಡ್ ಬಂದಿದೆ ಡಿ ಕೆ ರವಿಗೆ ಅನ್ಯಾಯ ಆಗಿದೆ ಅಂತ. ಇವತ್ತು ನಿಮ್ ಕಣ್ಮುಂದೆ ರಿಪೋರ್ಟ್ ಇದೆಯಲ್ಲ, ನ್ಯಾಯ ಕೊಡಿಸಿ ಇವರು. ಅಲ್ಲ ಅಲ್ಲ, ಈಗ ಕಾಂಪ್ರಮೈಸ್ ಈಗ ನಮಗೀಗಿರೋ ಮುಂದೆ ಇರೋದು ಏನಂದ್ರೆ, ಕಾಂಪ್ರಮೈಸ್ ಮಾಡಕ್ ಹೋಗ್ತಾರೆ, ಐಎಎಸ್ ಅವರ ಆಫೀಸರೇ ಮಾಡ್ತಾರೆ. ಪೊಲಿಟಿಷಿಯನ್ ಕಾಂಪ್ರಮೈಸ್ ಆಗಿರೋ ಫೋಟೋಗಳನ್ನ ನೋಡಿದೀವಿ, ಮತ್ತೆ ಅದನ್ನೇ ಅವರು ಸದನದಲ್ಲಿ ಒಪ್ಕೊಂಡಿದ್ದಾರೆ. ಅಂದ್ರೆ ಈಗ ಈ ಸಿಬಿಐ ಪ್ರಕರಣ, ಸಿಬಿಐ ಕೊಟ್ಟಿರ್ತಕ್ಕಂಥ ವರದಿ ಅದು ಜಾರಿ ಆಗದೆ ಇರಲಿ ಮತ್ತೆ ತನಿಖೆ ಆಗದೆ ಇರಲಿ ಅನ್ನೋ ರೀತಿ ಕಾಂಪ್ರಮೈಸ್ ಆಗಿದೆಯಾ? ಯಾರು ಕಾಂಪ್ರಮೈಸ್ ಮಾಡಿದ್ರು, ಎಲ್ಲಿ ಕಾಂಪ್ರಮೈಸ್ ಮಾಡಿದ್ರು? ಈಗ ಈ ಘಟನೆ ಆಗಿ 8 ವರ್ಷ ಆಯ್ತು. ಹೌದು, ಈಗ ವರದಿ ಬಂದು ಕೂಡ 2016 ಬಂದಿರುವಂತದ್ದು. ಇಷ್ಟು ದಿನ ಆದ್ರೂ ಇದ್ರ ಮೇಲೆ ಏನು ಆಗ್ತಾ ಇಲ್ಲ ಅಂದ್ರೆ, ಐಎಎಸ್ ಅಧಿಕಾರಿಗಳ ಲಾಬಿ ಎಷ್ಟು ಮಟ್ಟಿಗಿದೆ? ಈ ಕಾಂಪ್ರಮೈಸ್ ಅನ್ನೋ ಪದವನ್ನ ಬಳಸಿದ್ರಲ್ಲ, ಮಣಿವಣ್ಣನ್ ಅವ್ರು ಏನ್ ಕರ್ಕೊಂಡ್ ಹೋದ್ರಲ್ಲ, ಅವರು ಐಎಎಸ್ ಅಧಿಕಾರಿಗಳ ಲಾಬಿ ಇಷ್ಟು ಅವರು. ಸೊ ಅವರು ಹೇಳಿ ಅದನ್ನ, ಯಾವ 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 ಅಧಿಕಾರಿ ಇವ್ರನ್ನ ಮಂತ್ರಿಗಳನ್ನ ಭೇಟಿ ಮಾಡಿದ್ರು, ಯಾವ ಕೇಂದ್ರ ಸರ್ಕಾರದ ಇವ್ರ ಮೇಲೆ ಪ್ರಭಾವ ಬೀರಿದ್ದಾರೆ, ಇದು ಹೊರಗಡೆ ಬರದೇ ಇರೋದಕ್ಕೆ, ರೋಹಿಣಿ ಸಿಂಧೂರಿ ಅವ್ರ ವಿರುದ್ಧ ಕ್ರಮ ಆಗದೆ ಇರೋದಕ್ಕೆ ಕಾರಣ ಏನು ಅಂತ ಅಧಿಕಾರಿಗಳು ಬಹಿರಂಗ ಪಡಿಸ್ಬೇಕು. ಅಲ್ಲ, ಈಗ ಸರ್ಕಾರ ಬದಲಾಗಿದೆ ಸರ್, ಆ ಹಿಂದೆ ಕೂಡ ಕಾಂಗ್ರೆಸ್ ಸರ್ಕಾರ ಇತ್ತು ಕೂಡ, ಆಗ್ಲೂ ಕೂಡ ಇಲ್ಲಿ ಅಂದ್ರೆ ಯಾವುದೇ ಸರ್ಕಾರ ಇದ್ರು ಐಎಎಸ್ ಲಾಬಿ ಇಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಕೆಲಸ ಮಾಡ್ತಾ ಇದೆ ಅಂತ ನಾವ್ ಹೇಳ್ತಾ ಇದೀರಾ? ಹೌದು ನೋಡಿ, ಇವತ್ತು ರೂಪಾ ಅವರು ಯಾವಾಗ ಫೋಟೋ ಬಿಟ್ರು ಅವಾಗ ಇವ್ರ ಮೇಲೆಲ್ಲ ಸ್ವಲ್ಪ ಸಿಂಧೂರಿ ಮೇಲೆ ಇದ್ದಂತ ಇಮೇಜ್ ಕಡಿಮೆ ಆಗಿದೆ ಹೊರತು, ಅಲ್ಲಿವರೆಗೂ ಸಿದ್ದರಾಮಯ್ಯ ಅವ್ರ ಸರ್ಕಾರ ಇದ್ದಾಗ್ಲೂ ಅವ್ರ ಮೇಲೆ ಕ್ರಮ ಜರುಗಿಸಕ್ ಹೋಗಿದ್ರೆ ನೀವು ರೋಹಿಣಿ ಸಿಂಧೂರಿನ ಪಾಪ ಇದ್ರಲ್ಲಿ ಸಿಲುಕಿಸಿದೀರಾ ಅಂತ ಹೇಳ್ಬಿಟ್ಟಿರೋರು, ಪೊಲಿಟಿಕಲ್ ರಿವೆಂಜ್ ಅಂತ ಬ್ಲೇಮ್ ಮಾಡೋರು. ಹೌದು, ಬ್ಲೇಮ್ ಮಾಡಿರು. ಆ ತರ ಆಂಗಲ್ ಇದೆಯಲ್ಲ, ರೋಹಿಣಿ ಸಿಂಧೂರಿ ಅವ್ರನ್ನ ಉದ್ದೇಶ ಪೂರ್ವಕವಾಗಿ ನೀವು ಯಾರನ್ನು ಸೇಫ್ ಗಾರ್ಡ್ ಮಾಡೋದಕ್ಕೋಸ್ಕರ ನಿಜವಾದಂತ ಕೊಲೆಗಾರರನ್ನ ಬಿಟ್ಬಿಟ್ಟಿದೀರಾ, ಇದು ಆತ್ಮಹತ್ಯೆ ಅಲ್ಲ ಕೊಲೆ ಅಂತಿದ್ದವ್ರಿಗೆ ಈ ಪ್ರೇಮ ಪ್ರಕರಣ ಇದೆ ಅಂದ್ರೆ ಯಾರು ಬರ್ತಾರೆ, ಯಾರು ನಂಬ್ತಾರೆ? ಎಸ್ ಸರ್. ಅಂದ್ರೆ ಈಗ ಈ ಇನ್ಫ್ಲೂಯೆನ್ಸರ್ ಮತ್ತೆ ಈ ಯಾರು ಸಂಧಾನ ಮಾಡೋರ ಮಧ್ಯ ಈಗ ಅಂದ್ರೆ ಆಗ ಏನು ದೊಡ್ಡದಾಗಿ ಹೋರಾಟ ಮಾಡಿದ್ದಂತಹ ಪತ್ರಿಕಾ ಹೇಳಿಕೆಗಳನ್ನು ಕೊಟ್ಟಿದ್ದಂತಹ ಇಡೀ ಒಂದು ಅಟೆನ್ಷನ್ ಆಫ್ ದಿ ಸೆಂಟರ್ ಆಗಿದ್ದಂತಹ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷಗಳು ಈಗ ಯಾಕೆ ಮೌನವಾಗಿದ್ದಾವೆ, ಮತ್ತು ರೂಪಾ ಅವ್ರನ್ನ ಮತ್ತು ಸಿಂಧೂರಿ ಅವರನ್ನ ಟ್ರಾನ್ಸ್ಫರ್ ಮಾಡಿ ಇಡೀ ಪ್ರಕರಣವನ್ನ ಕೋಲ್ಡ್ ಸ್ಟೋರೇಜ್ ಕಳಿಸುವಂತ ಪ್ರಯತ್ನ ಮಾಡ್ತಿದ್ದಾರೆ, ನಿಮ್ಗೇನ್ ಅನ್ಸುತ್ತೆ? ನೋಡಿ, ಸತ್ಯ ಇವ್ರಿಗೆ ಯಾರಿಗೂ ಬೇಕಾಗಿಲ್ಲ, ಸತ್ಯ ಅವತ್ತಿದ್ರು ಅಪ್ರಿಯವಾದಂತದ್ದು. ಸೊ ಇವ್ರಿಗೆ ಇದರಿಂದ ಯಾವ್ದೇ ರೀತಿಯಾದಂತ ಲಾಭ ಆಗೋದಿಲ್ಲ. ಸೊ ಒಂದು ಹೆಣ ಬಿದ್ರೆ ಬಿಜೆಪಿಯವರಿಗೆ ಅದು ಒಂಥರ ಚುನಾವಣೆ ಇದಾಗುತ್ತೆ. ಸೊ ಈ ಪ್ರಕರಣದಲ್ಲಿ ಡಿ ಕೆ ರವಿ ಅವ್ರ ಪ್ರಕರಣದಲ್ಲಿ ಅವ್ರಿಗೇನು ಅಂತದ್ದು ಲಾಭ ಸಿಗ್ತಾ ಇಲ್ಲ. ಸೊ ಅವರು ಈಗ ಇದನ್ನ ಯಾರು ಪ್ರಶ್ನೆ ಮಾಡಕ್ ಹೋಗಲ್ಲ, ಯಾಕೆ ಅಂದ್ರೆ ನೀವು ಈಗ ಹಿಂದೆ ಅವ್ರ ಮೇಲೆ ತುಂಬಾ ಎಷ್ಟು ಅವಮಾನಗಳನ್ನ ಮಾಡ್ಬಿಟ್ಟಿದ್ದಾರೆ, ಸಿದ್ದರಾಮಯ್ಯ ಅವ್ರಿಗಾಗಿರ್ಬೋದು ಅಥವಾ ಇವ್ರಿಗೆ ಕುಸುಮಾ ಅವ್ರಿಗಾಗಿರ್ಬೋದು, ಎಷ್ಟು ಅವಮಾನಗಳು ಮಾಡಿದ್ದಾರೆ.
ಈ ಅವಮಾನಗಳಿಗೆ ಅಟ್ಲೀಸ್ಟ್ ಒಂದು ಪ್ರಾಯಶ್ಚಿತ ಆದ್ರೂ ಬೇಕಲ್ಲ, ಅದನ್ನ ಮಾಡುವಂತ ಕೆಲಸವನ್ನು ಇವತ್ತು ಇವರು ಮಾಡಲ್ಲ ಸರ್ಕಾರದವರು. ಯಾಕೆಂದ್ರೆ ಅವ್ರಿಗೆ ಏನೇ ಎಲ್ಲದಕ್ಕೂ ರಾಜಕೀಯನೇ ಮುಖ್ಯ. ಸೊ ಮಾನವೀಯತೆ ಮನುಷ್ಯತ್ವ ಅನ್ನೋದಕ್ಕಿಂತ ಮತ್ತೊಬ್ರು ಬದುಕಿನಲ್ಲಿ ಆಗಿರುವಂತ ನೋವನ್ನ ಮತ್ತೆ ಆಗಿರೋ ತಪ್ಪನ್ನ ಸರಿಪಡಿಸುವಂತ ಯಾವ ಉದ್ದೇಶಗಳು ಈಗಿನ ಈ ಸರ್ಕಾರಕ್ಕೂ ಇಲ್ಲ, ಇನ್ನೊಬ್ಬ ವಿರೋಧ ಪಕ್ಷದ ವಿರೋಧ ಪಕ್ಷವಾದಂತ ಜೆಡಿಎಸ್ಗೂ ಇಲ್ಲ. ಸೊ ಅವರು ಕೂಡ ಅದನ್ನ ಮಾಡ್ಬೇಕು. ಇವತ್ ಕುಮಾರಸ್ವಾಮಿ ಅವ್ರು ಮಾತಾಡ್ಲಿ, ಅವ್ರಿಗೆ ಗೊತ್ತಿದೆ. ಅವ್ರಿಗೆ ನಾವು ಮೊನ್ನೆಯಿಂದ ಕೂಡ ಕುಮಾರಸ್ವಾಮಿ ಅವ್ರನ್ನು ಕೇಳ್ತಾ ಇದೀವಿ, ಹಾಗೆ ಸಾರಾ ಮಹೇಶ್ ಅವ್ರನ್ನು ಕೇಳ್ತಾ ಇದೀವಿ. ನೀವು ಆನ್ಸರ್ ಟು ದಿ ಪೀಪಲ್, ಯಾಕೆ ನೀವು ಮಾತಾಡ್ತಾ ಇಲ್ಲ ಅಂತ ಕೇಳ್ತಾ ಇದೀವಿ. ಹೌ ಯು ಗಾನ್ ಟು ಕಾಂಪ್ರಮೈಸ್, ಹೆಂಗ್ ಹೌದ್ರಿ ನೀವು ಕಾಂಪ್ರಮೈಸ್ ಮಾಡ್ಕೊಳಕ್ಕೆ ಅಂತ. ಅದೇ ಈಗ ರೋಹಿಣಿ ಸಿಂಧೂರಿ ಜೊತೆ ಕಾಂಪ್ರಮೈಸ್ ಆಗಿದ್ದಾರೆ ಅಂದ್ರೆ ಡಿ ಕೆ ರವಿ ಸಾವಿನ ಜೊತೆಗೂ ಕಾಂಪ್ರಮೈಸ್ ಆಗಿದ್ದಾರೆ. ಹೌದಲ್ವಾ, ಹೌದಾ? ಈ ಪ್ರಶ್ನೆ ಹೇಳುತ್ತೆ ತಂದಿದ್ದೆ, ಸಹಜವಾಗಿ ಹೇಳುತ್ತಲ್ಲ ಎಲ್ಲರಾದ್ರೂ ಮುಂದೆ ಅಲ್ಲೇ ಕಾಂಪ್ರಮೈಸ್ ಆಗಿದ್ದೀರಾ ಅಂತ. ಹಾ ಅಂದ್ರೆ ನೀವ್ ಅಂದ್ರೆ ಯಾರ ವಿರುದ್ಧ ಹೋರಾಟ ಮಾಡಿದ್ರಿ ಹಂಗಾರ ನೀವು? ಹಾ ಈಗ ಕೊಲೆ ಈ ಸಾವಿಗೆ ಈ ಆತ್ಮಹತ್ಯೆಗೆ ಕಾರಣರಾದ ಮೇಲೆ ಕ್ರಮ ತಗೋಬೇಕಲ್ವಾ? ಈಗ ಸಿಕ್ಕಿದಾರಲ್ವಾ, ನಿಮ್ ಕಣ್ ಮುಂದೆ ಇದೆಯಲ್ಲ, ನೀವು ಅಂತವ್ರನ್ನ ಹೋಗ್ಬಿಟ್ಟು ಕಾಂಪ್ರಮೈಸ್ ಆಗಿದ್ದೀರಾ ಅಂದ್ರೆ ಅವ್ರು ಮಾಡಿರೋ ಎಲ್ಲಾ ತಪ್ಪು ಇವಾಗ ಆಯ್ತು. ಡಿ ಕೆ ರವಿ ಪ್ರಕರಣ ಒಂದಲ್ಲ, ಈಗ ನೀವು ಆಗ್ಲೇ ಹೇಳ್ದಂಗೆ ಚಾಮರಾಜನಗರದ 22 ಜನರ ಕೊಲೆ, ಅವ್ರಿಗೆ ಆಕ್ಸಿಜನ್ ಕೊಡದಂಗೆ ಸಾಯಿಸಿರುವಂತದ್ದು, ಅವ್ರಿಗಾದ್ರೂ ನ್ಯಾಯ ಸಿಗ್ಬೇಕಲ್ಲ. ಸಾರಾ ಮಹೇಶ್ ಅವರು ಜನಪ್ರತಿನಿಧಿ, ಅವರು ಜನರಿಗೆ ಉತ್ತರ ಕೊಡ್ಬೇಕು. ರೋಹಿಣಿ ಸಿಂಧೂರಿ ತರ ಅಲ್ಲೆಲ್ಲೋ ಎಸಿ ಚೇಂಬರ್ ಅಲ್ಲಿ ಕುತ್ಕೊಂಡು ಎದ್ದೋಗೋರೆಲ್ಲ ನಾಳೆ ಬೆಳಿಗ್ಗೆ ಜನರು ಮುಂದೆ ಹೋಗ್ತಾರೆ, ನನಗೆ ಮತ್ತೆ ಕುಡಿ ನಾನು ನಿಮ್ಗೆ ಹೋರಾಟ ಮಾಡ್ತೀನಿ ನಿಮ್ ಪರವಾಗಿ ಅಂತ. ಅಂತವ್ರು ಹೋಗಿ ಕಾಂಪ್ರಮೈಸ್ ಆಗ್ತಾರೆ ಅಂದ್ರೆ ಜನರಿಗೆ ಮಾಡುವಂತ ದ್ರೋಹ ಅದು. ಚೆನ್ನೈ ಅಂದ್ರೆ ಕಾಂಪ್ರಮೈಸ್ ಮಾಡ್ಕೊಳ್ಳೋ ಮುಂದೆ ಜನಪ್ರತಿನಿಧಿ ಆಗೋದಕ್ಕೆ ಅರ್ಹರ ಅನ್ನೋ ಪ್ರಶ್ನೆ ಈಗ ಜನ ಮುಂದೆ ಇದೆ. ಅಲ್ಲಿ ನೀವು ಕಣ್ ಮುಂದೆ ಆಗಿರುವಂತ ಅನ್ಯಾಯನ ಸರಿ ಅಂತ ಹೇಳ್ಬಿಟ್ಟು ಒಪ್ಕೊಂಡು ನೀವು ವಿಧಾನಸಭೆನಲ್ಲಿ ಇರೋದು ತಗೊಂಡ್ಬಿಟ್ರೆ ನಾನು ಬಿಟ್ಬಿಡ್ತೀನಿ, ತಪ್ಪು ಬಿಟ್ಬಿಡ್ತೀನಿ. ಈಗ ಕಾರ್ಯಕರ್ತರು ಇವ್ರ ಪರವಾಗಿ ಹೋರಾಟ ಮಾಡಿರ್ತಾರೆ, ನಮ್ ಲೀಡರ್ಗೆ ರೋಹಿಣಿ ಸಿಂಧೂರಿಯಿಂದ ಅವಮಾನ ಆಗಿದೆ ಅಂತ. ಎಷ್ಟೊಂದು ನಾಟಕ ಮಾಡಿದ್ರು ಇವರೆಲ್ಲ. ಏನು ನಾವೇ ಅವ್ರನ್ನ ಇಂಟರ್ವ್ಯೂ ಮಾಡಿದೀವಿ, ಮತ್ತೆ ಬೇಕಾದಷ್ಟು ಅವ್ರ ಹಗರಣಗಳನ್ನ ಆಚೆ ತಂದಿದೀವಿ. ಗಾಂಧಿ ಪ್ರತಿಮೆ ಮುಂದೆ ಕುತ್ಕೊಂಡು ಇವರೆಲ್ಲ ಮಾಡಿದ್ದಂಗ ನಾಟಕವೇ. ಅವತ್ತಿನ ಇವ್ರ ಹೋರಾಟ ಮತ್ತೆ ಅದಕ್ಕೇನ್ ಬೆಲೆ ಇದೆ ಹಂಗಾರೆ? ಯಾಕೆ ಎಲ್ಲರಿಗೂ ಏನು ಸಮಯ ಸುಮ್ಮನೆನಾ? ನೀವೆಲ್ಲ ಯಾಕೆ ಸಾರಾ ಮಹೇಶ್ ಪರವಾಗಿ ಧ್ವನಿ ಎತ್ತಬೇಕಾಗಿತ್ತು? ಯಾವುದೇ ಮೀಡಿಯಾ ಧ್ವನಿ ಎತ್ತಿದ್ರೆ ನಾವು ಅವ್ರ ಪರವಾಗಿ ಎತ್ತಿದ್ದೋ ನಾವು. ಈಗ ಎಸ್ಟಾಬ್ಲಿಷ್ಮೆಂಟ್ ನ ಪ್ರಶ್ನೆ ಮಾಡೋರ್ ಪರವಾಗಿ ಇರುವಂತವ್ರು ಈ ಅಕ್ರಮ ಆಗಿದೆ ಅಂತ ಹೇಳ್ಬಿಟ್ಟು ಈಗ ಸಾರಾ ಮಹೇಶ್ ಅವ್ರಿಗೆ ಅದರಿಂದ ಏನಾದ್ರು ಸಿಕ್ಕಿದ್ಯಾ ಅಂತ ಬಹಿರಂಗ ಪಡಿಸ್ಬೇಕು. ಅದನ್ನೇ ಕಾಂಪ್ರಮೈಸ್ ಅಂದ್ರೆ ವಾಟ್ ಲೆವೆಲ್ ಅಂಡ್ ವಾಟ್ ಕಾಸ್ಟ್ ಕಾಂಪ್ರಮೈಸ್, ವಾಟ್ ಕಾಸ್ಟ್ ಈಗ ರೂಪ ಅವ್ರು ಕಳಿಸಿರುವಂತ ಫೋಟೋಗಳ ಅಥವಾ ಬೇರೆ ಏನಾದ್ರು ಇದೆಯಾ ಅಂತ. ಎಕ್ಸಾಕ್ಟ್ಲಿ ಸರ್, ಎಕ್ಸಾಕ್ಟ್ಲಿ ನಾವು ವಿ ಆರ್ ಆಸ್ಕಿಂಗ್ ಫ್ರಮ್ ಸಿನ್ಸ್ ಡೇ ಒನ್ ಇದನ್ನ ನಾವು ಕೇಳ್ತಾ ಇದೀವಿ. ಸೊ ಅದನ್ನ ಸಾರಾ ಮಹೇಶ್ ಅವ್ರು ಹೇಳ್ಬೇಕು. ಈಗ ಡೌಟ್ ಬರುವಂತದ್ದು ಈಗ ರೋಹಿಣಿ ಸಿಂಧೂರಿ ಇವ್ರ ಜೊತೆ ಯಾವ ರೀತಿಯಾದಂತ ಕಾಂಪ್ರಮೈಸ್, ಹಣದ ಕಾಂಪ್ರಮೈಸ್ ಅಥವಾ ಬೇರೆ ಕಾಂಪ್ರಮೈಸ್? ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ಆತರದ್ದು ಇದನ್ನ ಬಹಿರಂಗ ಪಡಿಸ್ಬೇಕು. ಈಗ ಸರ್ಕಾರ ಅಂತಿಮವಾಗಿ ನಾವು ಈಗ ನೀವು ಈ ಪ್ರಕರಣ ತಾವು ಯಾವ ರೀತಿ ಹ್ಯಾಂಡಲ್ ಮಾಡ್ತಾ ಇದೀರಾ, ಇದು ತಾರ್ಕಿಕ ಎಂಡ್ಗೆ ತಾವು ಹೇಗೆ ತಗೊಂಡು ಹೋಗ್ತಾ ಇದೀರಾ ಸರ್? ಈಗ ಈ ವರದಿಯನ್ನ ಜನರ ಮುಂದೆ ಇಟ್ಟಿದೀವಿ. ಜನ ಇದ್ರ ಬಗ್ಗೆ ಆಗ್ಲೇ ಅವರ ಡಿ ಕೆ ರವಿ ಅವರ ಸಾವಿಗೆ ಕಾರಣ ಏನು ಅನ್ನೋದು ಇವತ್ತು ಬಹಿರಂಗ ಆಗಿದೆ. ನೋಡೋಣ, ಇದನ್ನ ಸಿಬಿಐ ಕೊಟ್ಟಿರುವಂತ ವರದಿ ಮೇಲೆ ನಾವು ಸ್ವಲ್ಪ ಕಾನೂನಾತ್ಮಕವಾದಂತ ವಿಚಾರಗಳನ್ನ ನೋಡಿ ಯಾವ ರೀತಿ ಮುಂದಕ್ಕೆ ತಗೊಂಡು ಹೋಗೋದು ಅಂತ ನಾನು ನಿರ್ಧಾರ ಮಾಡ್ತೀನಿ. ಧನ್ಯವಾದಗಳು ಸರ್. ಧನ್ಯವಾದ. ಐಪಿಎಸ್ ಅಧಿಕಾರಿ ಡಿ ರೂಪಾ ಅವರು ಏನು ರೋಹಿಣಿ ಸಿಂಧೂರಿ ಅವ್ರ ಬಗ್ಗೆ ಆರೋಪ ಮಾಡಿದರೆ, ತಮ್ಮ ಖಾಸಗಿ ಭಾವಚಿತ್ರಗಳನ್ನ ಐಎಎಸ್ ಅಧಿಕಾರಿಗಳಿಗೆ ಹಿರಿಯ ಅಧಿಕಾರಿಗಳಿಗೆ ಕಳಿಸಿದ್ದಾರೆ ಅಂತ, ಇದೇ ಕಾರಣದಿಂದ ಡಿ ಕೆ ರವಿ ಅವರು ಕೂಡ ಆತ್ಮಹತ್ಯೆಯನ್ನು ಮಾಡಿಕೊಂಡಿದ್ದಾರೆ. ಡಿ ಕೆ ರವಿ ಅವರು ತಮ್ಮ ಸಾಯುವ ಮುಂಚೆ ತಮ್ಮ ಅಂತಿಮ ಸಂದೇಶವನ್ನು ಏನು ರೋಹಿಣಿ ಸಿಂಧೂರಿ ಅವ್ರಿಗೆ ಕಳಿಸಿದರೆ ಅದರಲ್ಲಿ ಅವರು ಹೇಳ್ತಾರೆ, ನೀನು ಕಳಿಸಿರುವಂಥ ಎಲ್ಲ ಚಿತ್ರಗಳನ್ನ ನಿನ್ನ ನೆನಪುಗಳನ್ನ ಎಲ್ಲ ಡಿಲೀಟ್ ಮಾಡಿದ್ದೀನಿ ಅಂತ. ಸಿ ಬಿ ಐ ವರದಿಯಲ್ಲಿ ಕೂಡ ಇದ್ರ ಬಗ್ಗೆ ಉಲ್ಲೇಖ ಮಾಡಲಾಗಿದೆ. ಸಿ ಬಿ ಐ ವರದಿನಲ್ಲಿ ಡಿ ಕೆ ರವಿ ಅವರ ಸಾವಿಗೆ ನೇರವಾದಂಥ ಕಾರಣ ಮತ್ತು ಸಾವನ್ನು ಅವರು ಆಯ್ಕೆ ಮಾಡ್ಕೊಳ್ಳೋದಕ್ಕೆ ಕಾರಣ ಆಗುವಂಥ ಪ್ರಮುಖ ಅಂಶ ರೋಹಿಣಿ ಸಿಂಧೂರಿ ಅವರ ಸಂಬಂಧ ಅಂತ ಹೇಳ್ಬಿಟ್ಟು ಉಲ್ಲೇಖಿಸಲಾಗಿದೆ. ಅವತ್ತಿನ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಅವರ ಸರ್ಕಾರ ಮತ್ತು ಜಾರ್ಜ್ ಅವರು, ಡಿ ಕೆ ಶಿವಕುಮಾರ್ ಅವರು ಮತ್ತು ಇನ್ನೂ ಅನೇಕ ಜನ ಅಧಿಕಾರಿಗಳ ಮೇಲೆ, ಬೇರೆ ಬೇರೆಯವ್ರ ಮೇಲೆ ಈ ಡಿ ಕೆ ರವಿ ಅವರ ಆತ್ಮಹತ್ಯೆಗೆ ಅವರೇ ಕಾರಣ ಅನ್ನೋ ರೀತಿ ಬಿಂಬಿಸಲಾಗಿತ್ತು. ಆದರೆ ಸಿ ಬಿ ಐ ವರದಿ ಬಂದ ನಂತರ ಅದ್ರ ಬಗ್ಗೆ ಎಲ್ಲೂ ಕೂಡ ಚರ್ಚೆ ಆಗಿಲ್ಲ. ಸಿ ಬಿ ಐ ವರದಿನಲ್ಲಿ ನೇರವಾಗಿ ಸಿಂಧೂರಿ ಅವರೇ ಡಿ ಕೆ ರವಿ ಆತ್ಮಹತ್ಯೆ ಮಾಡಿಕೊಳ್ಳೋದಕ್ಕೆ ಕಾರಣ ಅಂತೇಳಿ ಉಲ್ಲೇಖಿಸಲಾಗಿದೆ. ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ. ನಮಸ್ಕಾರ.